नमस्कार स्नेहितरे एल्लरिगू स्टडी रेस कन्नड यूट्यूब चैनल गे स्वागत फ्रेंड्स इवत्तिन वीडियोदल्लि नावु जुलाई फस्ट करंट अफेयर्स अन्नु एमसीक्यूस रूपदल्लि नोडोण नोडि मोदलने प्रश्न एनंत इदे 2020 जागतिक सैबर सुरक्षते सूचांकदल्लि भारतद स्थान एष्टु अंत प्रश्न केळिदारे अदक्के मोदलने आप्शन 10 अंत कोट्टिद्दारे एरडने आप्शन 12 अंत कोट्टिद्दारे मूरने आप्शन 24 नाल्कने आप्शन 32 यस फ्रेंड्स इदक्के सरियागिरतक्कंत उत्तर दट इस मोदलने आप्शन 10 सरियागिदे इसी ना बेहतर स्वल्प नोड़ नोड़ी साइबर सेक्यूरीटी इंडेक्स 2020 बिगड़े सेक्यूरीटी इंडेक्स बिगड़ेमक संस्था संस्थेपंद्र इंटरनेशनल टेलीकम्युनिकेशन यूनियन अंतरती अथवा कन्डदली अंतर्राष्ट्रीय दूर संपर्क वकूट अंतरती भारत प्रस्तुत रैंक है 10 रैंक हे रैंकल भारत आगे मोदल स्थान पड़ीरतक देश यदपंद्र USA अंतरती USA अथवा अमेरिका अंतरती 1 पॉइंट हव टू रिमेबर दैट ऐनपंद्र भारत स्थानवु पाकिस्तानक्किंतलू चीनाक्किंतलू ओळ्ळे पर्फार्मेंस अल्लिदे अंद्रे ओळ्ळे स्थानवन्नु गळिसिदे चीना 33ने स्थानवन्नु पडेदुकोंडिदे पाकिस्तानवु 79ने स्थानवन्नु पडेदुकोंडिदे हागे भारत एष्टने स्थान पडेदुकोंडिदे 10ने स्थान इट इस अ वेरी इंपॉर्टेंट क्वेश्चन यू हैव टू रिमेंबर दैट यस फ्रेंड्स ईग नावु नेक्स्ट प्रश्न नोडोण नोडि नेक्स्ट प्रश्न एनंत हेळ्तिदे 2021 ICC पुरुषर T20 विश्वकप अन्नु याव एरडु देशगळु आयोजिसुत्तिवे अंत प्रश्न केळिदारे मोदलने आप्शन कतार अंड कुवैत अंत कोट्टिद्दारे एरने आप्शन सऊदी अरेबिया ओमान अंत कोट्टिद्दारे मूरने आप्शन भारत मत्तु सऊदी अरेबिया अंत कोट्टिद्दारे नाल्कने आप्शन UAE मत्तु ओमान अंत कोट्टिद्दारे यस फ्रेंड्स इदक्के सरियागिरतक्कंत उत्तर UAE मत्तु ओमान सरियागिदे यस फ्रेंड्स ईग नावु नेक्स्ट प्रश्न नोडोण नोडि नेक्स्ट प्रश्न इट इस अ वेरी इंपार्टेंट क्वेश्चन एनंतिदे प्रस्तुत नीति आयोगद CEO अंद्रे चीफ एग्जिक्यूटिव आफीसर यारु अंत प्रश्न केळिदारे मोदलने आप्शन अमिताभ कांत अंत कोट्टिद्दारे एरने आप्शन राजीव कुमार अंत कोट्टिद्दारे मूरने आप्शन अरविंद पेनगारिया अंत कोट्टिद्दारे नाल्कने आप्शन सुशील चंद्र अंत कोट्टिद्दारे यस फ्रेंड्स इदक्के सरियागिरतक्कंत उत्तर दट इस मोदलने आप्शन अमिताभ कांत सरियागिदे इदु न्यूज अल्ली कानिसिकोंडिरतक्कंत इश्यू एनंत कानिसिकोंडिदे रीसेंट आगि अमिताभ कांत अवर CEO आगि मत्ते अवर ओंदु अवधियन्नु मुंदुवरिसिदारे अदरिंदागि क्वेश्चन अन्नु केळिदे ईग नावु ई नीति आयोगद बग्गे स्वल्प नोडोण याकंद्रे एग्जाम गे बहळ इंपार्टेंट नोड्रि नीति आयोग हागाद्रे नीति आयोग अंद्रे इवर एक्सपैंड फार्म एनप्प अंतंद्रे नेशनल इंस्टिट्यूशन फॉर ट्रांसफार्मिंग इंडिया अंत हेळ्तीवि हागाद्रे नीति आयोग एष्टरल्लि स्थापने ऐतरि स्थापने आगिद्दु 2015 जनवरी 1 रंदु हागाद्रे नीति आयोगक्किंत मुंचितवागि याव आयोग इत्तु योजना आयोग अथवा प्लानिंग कमीशन अंत हेळ्तीवि ई प्लानिंग कमीशन गे ओंदु रिप्लेस माडिबिट्टु याव आयोग बंदिदे ಪ್ರಸ್ತುತವಾಗಿ ನೀತಿ ಆಯೋಗ ಎಲ್ಲಿಂದ ಜಾರಿಗೆ ಬಂದಿದೆ 2015 ರಿಂದ ಜಾರಿಗೆ ಬಂದಿದೆ ಹಾಗಾದರೆ ಇವರ ಪ್ರಸ್ತುತ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಪ್ರಧಾನಮಂತ್ರಿಗಳಾಗಿರ್ತಾರೆ ಹಾಗಾದರೆ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು ಇದ್ದಾರೆ ಹಾಗಾದರೆ ಉಪಾಧ್ಯಕ್ಷರು ಪ್ರಸ್ತುತ ಉಪಾಧ್ಯಕ್ಷರು ಯಾರಪ್ಪ ಅಂತಂದ್ರೆ ರಾಜೀವ್ ಕುಮಾರ್ ಅವರು ಉಪಾಧ್ಯಕ್ಷರಾಗಿದ್ದಾರೆ ಯು ಹ್ಯಾವ್ ಟು ರಿಮೆಂಬರ್ ದಿಸ್ ಪಾಯಿಂಟ್ ಆಮೇಲೆ CEO ಯಾರಿದ್ದಾರೆ ಅಂದ್ರೆ ಅಮಿತಾಬ್ ಕಾಂತ್ ಅವರು ಇದ್ದಾರೆ ಮತ್ತೆ ಅವರ ಅವಧಿಯನ್ನು ವಿಸ್ತರಿಸಲಾಗಿದೆ ಇಟ್ ಇಸ್ ಅ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಯು ಹ್ಯಾವ್ ಟು ರಿಮೆಂಬರ್ ದಟ್ ಯಸ್ ಫ್ರೆಂಡ್ಸ್ ಈಗ ನಾವು ನೆಕ್ಸ್ಟ್ ಪ್ರಶ್ನೆ ನೋಡೋಣ ನೋಡಿ ನೆಕ್ಸ್ಟ್ ಪ್ರಶ್ನೆ ಏನಂತಿದೆ ಇತ್ತೀಚೆಗೆ ಯಾವ ವಿಶ್ವ ಆರೋಗ್ಯ ಸಂಸ್ಥೆಯು ಯಾವ ದೇಶವನ್ನು ಮಲೇರಿಯಾ ಮುಕ್ತವೆಂದು ಘೋಷಿಸಿದೆ ಸರಿ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ಪ್ರಿಂಟ್ ಮಿಸ್ಟೇಕ್ ಆಗಿದೆ ಇತ್ತೀಚೆಗೆ ವಿಶ್ವ ಆರೋಗ್ಯ ಸಂಸ್ಥೆಯು ಯಾವ ದೇಶವನ್ನು ಮಲೇರಿಯಾ ಮುಕ್ತ ದೇಶವೆಂದು ಘೋಷಿಸಿದೆ ಮೊದಲನೇ ಆಪ್ಷನ್ ಚೀನಾ ಅಂತ ಕೊಟ್ಟಿದ್ದಾರೆ ಎರಡನೇ ಆಪ್ಷನ್ ಬ್ರಿಟನ್ ಅಂತ ಕೊಟ್ಟಿದ್ದಾರೆ ಮೂರನೇ ಆಪ್ಷನ್ ರಷ್ಯಾ ಅಂತ ಕೊಟ್ಟಿದ್ದಾರೆ ನಾಲ್ಕನೇ ಆಪ್ಷನ್ ಇರಾನ್ ಅಂತ ಕೊಟ್ಟಿದ್ದಾರೆ ಎಸ್ ಫ್ರೆಂಡ್ಸ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ದಟ್ ಈಸ್ ಮೊದಲನೇ ಆಪ್ಷನ್ ಚೀನಾ ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಈಗ ನಾವು ಇದ್ರ ಬಗ್ಗೆ ಸ್ವಲ್ಪ ನೋಡೋಣ ನೋಡ್ರಿ ನೋಡ್ರಿ ಮಲೇರಿಯಾ ಮುಕ್ತ ರಾಷ್ಟ್ರಗಳು ಇತ್ತೀಚಿನ ಒಂದು ವರ್ಷಗಳಲ್ಲಿ ಯಾವ್ಯಾವ ರಾಷ್ಟ್ರಗಳನ್ನು ಮಲೇರಿಯಾ ಮುಕ್ತವಾಗಿ ನಾವು ಘೋಷಣೆ ಮಾಡಿದೇವಪ್ಪ ಅಂದ್ರೆ ಒಂದು ಆಸ್ಟ್ರೇಲಿಯಾ ಇನ್ನೊಂದು ಸಿಂಗಾಪುರು ಮೂರನೇದು ಬ್ರುನೈ ನಾಲ್ಕನೇದು ಎಲ್ ಸಲ್ವಿಡಾರ್ ಈ ನಾಲ್ಕೇ ದೇಶಗಳಲ್ಲ ಮುಂತಾದ ದೇಶಗಳನ್ನು ನಾವು ಘೋಷಣೆ ಮಾಡಿದ್ದೀವಿ ಬಟ್ ರೀಸೆಂಟಾಗಿ ಪ್ರಸ್ತುತವಾಗಿ ಮಾಡಿದ್ದು ಈ ನಾಲ್ಕು ದೇಶಗಳು ನಿಮ್ಮ ತಲೆಯಲ್ಲಿ ಇರಬೇಕು ಅದಲ್ಲದೆ ಚೀನಾನೂ ಕೂಡ ಮಾಡಿದ್ದಾರೆ ಹಾಗಾದರೆ ಈ ಮಲೇರಿಯಾ ಕುರಿತು ಸ್ವಲ್ಪ ನಾವು ನೋಡೋಣ ನೋಡ್ರಿ ಮಲೇರಿಯಾ ಅಂತಕ್ಕಂಥದ್ದು ಯಾವ ರೋಗಪ್ಪ ಅಂತದ್ದು ಒಂದು ಸಾಂಕ್ರಾಮಿಕ ರೋಗವಾಗಿದೆ ಹಾಗಾದರೆ ಸಾಂಕ್ರಾಮಿಕ ರೋಗ ಅಂದ್ರೆ ಏನ್ರಿ ಒಬ್ಬರಿಂದ ಒಬ್ಬರಿಗೆ ಹರಡತಕ್ಕಂಥ ರೋಗವಾಗಿದೆ ಹಾಗಾದರೆ ಈ ಮಲೇರಿಯಾ ಯಾವ ಜೀವಿಗಳಿಂದ ಬರ್ತದಪ್ಪ ಅಂತಂದ್ರೆ ಪ್ರೋಟೋಜೋವಾದಿಂದ ಬರ್ತಕ್ಕಂಥ ಒಂದು ರೋಗವಾಗಿದೆ ಇಟ್ ಈಸ್ ನಾಟ್ ಫ್ರಮ್ ದಿ ವೈರಸ್ ಆರ್ ನಾಟ್ ಫ್ರಮ್ ದಿ ಬ್ಯಾಕ್ಟೀರಿಯಾ ಇಟ್ ಈಸ್ ಫ್ರಮ್ ದಿ ಪ್ರೋಟೋಜೋವಾದಿಂದ ಇಟ್ ಈಸ್ ಫ್ರಮ್ ದಿ ಪ್ರೋಟೋಜೋವಾ ಅಂತ ಹೇಳ್ತೀವಿ ಆದಿ ಜೀವಿಗಳಿಂದ ಬರ್ತಕ್ಕಂಥ ಒಂದು ರೋಗವಾಗಿದೆ ಹಾಗಾದರೆ ಇದಕ್ಕೆ ಒಂದು ಕಾರಣವಾಗಿರ್ತಕ್ಕಂಥ ಜೀವಿ ಯಾವುದಪ್ಪ ಅಂತಂದ್ರೆ ಪ್ಲಾಸ್ಮೋಡಿಯಂ ವೈವಾಕ್ಸ್ ಅಂತ ಹೇಳ್ತೀವಿ ಹಾಗಾದರೆ ಮಲೇರಿಯಾ ಯಾವ ಒಂದು ಸೊಳ್ಳೆಯಿಂದ ಹರಡುತ್ತಂದ್ರೆ ಅನಾಫಲಿಸ್ ಸೊಳ್ಳೆಯಿಂದ ಹರಡುತ್ತದೆ
दीज आर् वेरी इंपार्टेंट पॉइंट यू हव टू रिमेंबर दैट यस फ्रेंड्स ना नेक्स्ट प्रश्न नोड़ो नोड़ नेक्स्ट प्रश्न ऐन कुडनकुलम परमाणु विद्युत घटक यहा देश सहयोगद निर्माण अंत प्रश्न केदार मोदे आपशन रश्या अंतर एडने आपशन अमेरिका अंतर मूरने आपशन ब्रिटन अंतर नाकने आपशन जपान अंतर ये फ्रेंड्स सरतक उत्तर दट इस रश्या सर आगे ना भारत व्युत अणुस्थावर बेहे स्वल्प डिस्कशन नोड़ी भारत मोटम व्युत अणुस्थावर अरे इंडिया फस्ट न्यूक्लियर पवर् प्लैंट यदप अंदर तारापुर स्थापने तारापुर महाराष्ट्रल इन प्रश्न आलरे पी एस ई पी सी एल केदारेनप अंदर मोटम ऐश्यद फस्ट न्यूक्लियर रियाक्टर यद अप्सरा अंत फस्ट न्यूक्लियर रियाक्टर अरे अप्सरा फस्ट न्यूक्लियर पवर् प्लैंट अरे तारापुर दीज आर् वेरी इंपार्टेंट पॉइंट यू हव टू रिमेंबर दैट न्यूक्लियर पवर् प्लैंट्स भारत प्रस्तुत कार्यलिए अद्र बे प्रमुख बेहे ना स्वल्प डिस्कशन नोड़ी कईगा अंतको न्यूक्लियर पवर् प्लैंटू इव राज्यदे नम हम कर्नाटकदल इना कक्रापार अंत न्यूक्लियर पवर् प्लैंटू यहा राज्यदल गुजरातल इना तमिलनाडली एर न्यूक्लियर पवर् प्लैंट्स वो कलपकम इन कुडनकुलम अंतु एरू पवर् प्लैंट्स दे आर इन द तमिलना इना नरोरा अंतु मध्य प्र सारी उत्तर प्रदेश न्यूक्लियर पवर् प्लैंट आगे अदल राणा तंबूर अंतु डिजन राजस्थान न्यूक्लियर पवर् प्लैंट आगे इन तारापुर यहा राज्यदल महाराष्ट्रदल वि आलरे डिस्कस दैट इन जैतापुर अंतु ಎಲ್ಲಿದೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಇದನ್ನು ಕೂಡ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ ಆಗಿದೆ ದೀಸ್ ಆರ್ ವೆರಿ ಇಂಪಾರ್ಟೆಂಟ್ ನೋಡಿರಿ ಕೈಗಾ ಬಂದರೆ ಕರ್ನಾಟಕ ಕಕ್ರಾಪುರ ಬಂದರೆ ಗುಜರಾತ್ ಕಲ್ಪಕಂ ಮತ್ತು ಕುಡನ್ಕುಲಂ ಬಂದರೆ ತಮಿಳುನಾಡು ನರಾರಾ ಬಂದರೆ ಉತ್ತರ ಪ್ರದೇಶ ರಾಣಾಥಂಬರ್ ಬಂದರೆ ರಾಜಸ್ಥಾನ ತಾರಾಪುರ ಬಂದರೆ ಮಹಾರಾಷ್ಟ್ರ ಮತ್ತು ಜೈತಾಪುರ ಬಂದರೂ ಕೂಡ ಮಹಾರಾಷ್ಟ್ರ ದೀಸ್ ಆರ್ ವೆರಿ ಇಂಪಾರ್ಟೆಂಟ್ ಎಸ್ ಫ್ರೆಂಡ್ಸ್ ಈಗ ನಾವು ನೆಕ್ಸ್ಟ್ ಪ್ರಶ್ನೆ ನೋಡೋಣ ನೋಡಿ ನೆಕ್ಸ್ಟ್ ಪ್ರಶ್ನೆ ಏನಂತಿದೆ ಕೇಂದ್ರ ಸಚಿವ ಪ್ರಕಾಶ್ ಜಾವಡೇಕರ್ ಏಷ್ಯಾದ ಅತಿ ಉದ್ದದ ಹೈ ಸ್ಪೀಡ್ ಟ್ರ್ಯಾಕ್ ನ್ಯಾಟ್ರ್ಯಾಕ್ಸ್ ಅನ್ನು ಯಾವ ರಾಜ್ಯದಲ್ಲಿ ಆರಂಭಿಸಿದ್ದಾರೆ ಅಂತ ಪ್ರಶ್ನೆ ಇದೆ ಮೊದಲನೇ ಆಪ್ಷನ್ನು ಮಧ್ಯಪ್ರದೇಶ ಅಂತ ಕೊಟ್ಟಿದ್ದಾರೆ ಎರಡನೇ ಆಪ್ಷನ್ನು ರಾಜಸ್ಥಾನ ಅಂತ ಕೊಟ್ಟಿದ್ದಾರೆ ಮೂರನೇ ಆಪ್ಷನ್ನು ಕರ್ನಾಟಕ ಅಂತ ಕೊಟ್ಟಿದ್ದಾರೆ ನಾಲ್ಕನೇ ಆಪ್ಷನ್ನು ತಮಿಳುನಾಡು ಅಂತ ಕೊಟ್ಟಿದ್ದಾರೆ ಎಸ್ ಫ್ರೆಂಡ್ಸ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ದಟ್ ಈಸ್ ಮೊದಲನೇ ಆಪ್ಷನ್ ಮಧ್ಯಪ್ರದೇಶ ಸರಿಯಾಗಿದೆ ಈಗ ನಾವು ನೆಕ್ಸ್ಟ್ ಪ್ರಶ್ನೆ ನೋಡೋಣ ನೋಡಿ ನೆಕ್ಸ್ಟ್ ಪ್ರಶ್ನೆ ಏನಂತಿದೆ ರಾಷ್ಟ್ರೀಯ ವೈದ್ಯರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ ಮೊದಲನೇ ಆಪ್ಷನ್ನು ಜುಲೈ ಒಂದು ಎರಡನೇ ಆಪ್ಷನ್ನು ಜುಲೈ ಎರಡು ಮೂರನೇ ಆಪ್ಷನ್ನು ಜೂನ್ ಮೂವತ್ತು ನಾಲ್ಕನೇ ಆಪ್ಷನ್ನು ಜೂನ್ ಇಪ್ಪತ್ತೊಂಬತ್ತು ಎಸ್ ಫ್ರೆಂಡ್ಸ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮೊದಲನೇ ಆಪ್ಷನ್ ದಟ್ ಈಸ್ ಜುಲೈ ಒಂದು ಸರಿಯಾಗಿದೆ ಹಾಗಾದರೆ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಕುರಿತು ನಾವು ಸ್ವಲ್ಪ ಅಧ್ಯಯನ ಮಾಡೋಣ ನೋಡಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ನಾವು ಯಾರ ಸವಿನೆನಪಿಗಾಗಿ ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ ಡಾಕ್ಟರ್ ಬಿಧಾನ್ ಚಂದ್ರ ರಾಯ್ ಅವರ ಅಂದರೆ ಬಿ ಸಿ ರಾಯ್ ಅವರ ಸವಿನೆನಪಿಗಾಗಿ ಒಂದು ಪ್ರತಿ ವರ್ಷ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯಾಗಿ ನಾವು ಆಚರಣೆ ಮಾಡ್ತೀವಿ ಯಾವಾಗಪ್ಪ ಅಂತಂದ್ರೆ ಜುಲೈ ಒಂದರಂದು ಆಚರಣೆ ಮಾಡ್ತೀವಿ ಹಾಗಾದರೆ ಈ ಒಂದು ವೈದ್ಯರ ದಿನಾಚರಣೆಯನ್ನು ಎಲ್ಲಿಂದ ಆಚರಣೆ ಮಾಡ್ತಾ ಬಂದಿವಪ್ಪ ಅಂತಂದ್ರೆ ನಾವು 1962ರಿಂದ ಇದನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ ಇದನ್ನು ಮೊಟ್ಟ ಮೊದಲು ಸ್ಟಾರ್ಟ್ ಮಾಡಿದಾರಪ್ಪ ಅಂತಂದ್ರೆ ಭಾರತೀಯ ಮೆಡಿಕಲ್ ಕೌನ್ಸಿಲ್ದು ಇನ್ನು ಇವರು ಬಿ ಸಿ ರಾಯರ ಬಗ್ಗೆ ನೋಡ್ತಾ ಬಂದಕ್ಕ ನೋಡಿ ಬಿ ಸಿ ರಾಯರಿಗೆ ಇನ್ನೊಂದು ಪಾಯಿಂಟ್ ನೆನಪಲ್ಲಿಡಬೇಕು 1961ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಇವರಿಗೆ ಕೊಡಲಾಗುತ್ತೆ ಇನ್ನು 2021ರ ಬಿ ಸಿ ರಾಯ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಜಗದೀಶ್ ಅಂತಕ್ಕಂಥದ್ದು ಯು ಹ್ಯಾವ್ ಟು ರಿಮೆಂಬರ್ ದ್ಯಾಟ್ ವೆರಿ ಇಂಪಾರ್ಟೆಂಟ್ ಅಂದರೆ ನೋಡಿ ಇಲ್ಲಿ ಗಂಟೆ ಅಂದುಕೊಂಡಿವಿ ಬಿ ಸಿ ರಾಯ್ ಪ್ರಶಸ್ತಿಯನ್ನು ವೈದ್ಯಕೀಯ ಕ್ಷೇತ್ರಕ್ಕೆ ಕೊಡುತ್ತದೆ ಆದರೆ ರಾಷ್ಟ್ರೀಯ ಒಂದು ವೈದ್ಯರ ದಿನ ಜುಲೈ ಒಂದರನ್ನು ಆಚರಣೆ ಮಾಡ್ತೀವಿ ಯಾರ ಸವಿನೆನಪಿಗಾಗಿ ಬಿ ಸಿ ರಾಯ್ ಅವರ ಸವಿನೆನಪಿಗಾಗಿ ಆದರೆ ಬಿ ಸಿ ರಾಯ್ ಅಂದರೆ ಏನ್ರಿ ಬಿಧಾನ್ ಚಂದ್ರ ರಾಯ್ ಅಂತ ಹೇಳ್ತೀವಿ ತದನಂತರದಲ್ಲಿ 2021ರ ಬಿ ಸಿ ರಾಯ್ ಪ್ರಶಸ್ತಿಯನ್ನು ಡಾಕ್ಟರ್ ಜಗದೀಶ್ ಅವರಿಗೆ ಕೊಡಲಾಗಿದೆ ಎಲ್ಲಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ ನಾವು 1962ರಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ ಇದನ್ನು ಸ್ಟಾರ್ಟ್ ಮಾಡಿದ್ದಾರಪ್ಪ ಅಂತಂದ್ರೆ ಭಾರತೀಯ ಮೆಡಿಕಲ್ ಕೌನ್ಸಿಲ್ ಅಂತಕ್ಕಂಥದ್ರ ಬಗ್ಗೆ ಹೇಳ್ತೀವಿ ಎಸ್ ಫ್ರೆಂಡ್ಸ್ ಇವತ್ತಿಗೆ ಈ ವಿಡಿಯೋನ ಸಾಕು ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಒಂದು ಜುಲೈ 2ರ ಒಂದು ಕರೆಂಟ್ ಅಫೇರ್ಸ್ ಒಂದಿಗೆ ಮತ್ತೆ ಭೇಟಿಯಾಗೋಣ ಟೇಕ್ ಕೇರ್ ಬಾಯ್ ಬಾಯ್